ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಅಗೇನ್. ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ ಪ್ರಿನ್ಸ್. ಸೊ ಮೊನ್ನೆ ವೀಡಿಯೋ ಮಾಡಿದ್ಮೇಲೆ ತುಂಬ ಕಮೆಂಟ್ಸ್ ನೋಡಿದೆ ನಾನು. ಲೈಕ್ ತುಂಬ ಜನ ಏನರ ಬಗ್ಗೆ ಕೇಳಿದ್ರಿ ಅಂತಂದರೆ ಬ್ರೀಡಿಂಗ್ ಬಗ್ಗೆ ಕೇಳಿದ್ರಿ. ಅಂದರೆ ಇದು ನಿಮ್ಮದು ಏನಪ್ಪ ಅಂದರೆ ಫಿಶ್ ಬ್ರೀಡಿಂಗ್ ಬಗ್ಗೆ ಕೇಳಿದ್ರಿ. ಸೊ ಫಿಶ್ ಬ್ರೀಡಿಂಗ್ ನಾನು ಆಲ್ರೆಡಿ ಒಂದು ಮಾಡಿದ್ದೀನಿ. ಯಾರನ್ನ ಚೆಕ್ಔಟ್ ಮಾಡಿದರೆ ಮಾಡಿ, ಇಲ್ಲ ಅಂದ್ರೂ ನಾನು ನೆಕ್ಸ್ಟ್ ವೀಡಿಯೋ ನಿಮಗೆ ಬ್ರೀಡಿಂಗ್ ಬಗ್ಗೆ ಕೊಡ್ತೀನಿ, ಓಕೆನಾ. ಸೊ ಆಮೇಲೆ ಆ್ಯಾವ್ರೇಜ್ ಜನ ಬಂದುಬಿಟ್ಟು ಸ್ವಲ್ಪ ಜನ ಅಂದರೆ ನೆಕ್ಸ್ಟ್ ಬಂದ್ಬಿಟ್ಟು ಇದ್ರ ಬಗ್ಗೆ ಕೇಳಿದ್ರಿ, ಕಾಕ್ಟೇಲ್ ಬಗ್ಗೆ ಕೇಳಿದ್ರಿ. ಸೊ ಇದ್ರ ಬಗ್ಗೆ ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ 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 ಇರು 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 ನಿಂದ ಮಾಡ್ತಾ ಇರೋದು. ಸೊ ಕಾಕ್ಟೇಲ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಬನ್ನಿ, ಏನೇನು ನಮಗೆ ಕಾಕ್ಟೇಲ್ ಸಿಗುತ್ತೆ, ಅದನ್ನ ಕೇರಿಂಗ್ ಹೆಂಗೆ, ಮೇಂಟೆನೆನ್ಸ್ ಹೆಂಗೆ, ಅದೆಲ್ಲ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ವಿಡಿಯೋ ನೋಡ್ತಾ ಇರೋಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ ವಿಡಿಯೋನ ಲೈಕ್ ಮಾಡಿ. ಇದೇ ರೀತಿ ಪೆಟ್ಸ್ ಕಂಟೆಂಟ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಲೆಟ್ಸ್ ಗೆಟ್ ಇನ್ ದ ವಿಡಿಯೋ. ಫಸ್ಟ್ಗೆ ಹೇಳೋದಾದರೆ, ಇದು ಹೆಸರು ಬಂದ್ಬಿಟ್ಟು ನೀವು ತುಂಬ ಜನ ಎಲ್ಲ ಗಿಳಿ ಹಂಗೆ ಹಿಂಗೆ ಅನ್ಬೋದು, ಬಟ್ ಇದು ಗಿಳಿ ಅಲ್ಲ. ಲೈಕ್ ಅದೇ ಜಾತಿಗೆ ಸೇರ್ಬೋದೇನೋ, ನನಗೆ ಅಷ್ಟೊಂದು ಶ್ಯೂರ್ ಇಲ್ಲ. ಬಟ್ ಇದ್ರ ಹೆಸರು ಬಂದ್ಬಿಟ್ಟು ಕಾಕ್ಟೇಲ್ ಅಂದ್ಬಿಟ್ಟು. ಸೊ ಕಾಕ್ಟೇಲ್ ಅಂತ ಏನಕ್ಕೆ ಕರೀತಾರೆ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರೋ ರೀತಿಯೇ. ಸೊ ಇದು ತಲೆ ಮೇಲೆ ಒಂದು ಈ ಥರ ಉದ್ದಕ್ಕೆ ಜುಟ್ಟು ಥರ ಇರುತ್ತೆ, ಓಕೆನಾ. ಸೊ ಅದರಿಂದ ಇದನ್ನ ಕಾಕ್ಟೇಲ್ ಅಂತ ಕರೀತಾರೆ. ಸೊ ಲೈಕ್ ಇವಾಗ ನನಗೆ ತುಂಬ ಜನ ಕ್ವಶನ್ನು ಮಾಡ್ಬೋದು, ಅಂದರೆ ಕಮೆಂಟು ಹಾಕ್ಬೋದು. ಲೈಕ್ ಏನಕ್ಕೆ ಅಕ್ಕಿನ ಈ ಥರ ಕೂಡಾಕ್ತೀರಾ, ಅದನ್ನ ಅದ್ರ ಪಾಡಿಗೆ ಅದನ್ನ ಲೈಫ್ನ ಎಂಜಾಯ್ ಮಾಡೋಕ್ಕೆ ಬಿಡ್ಬೋದು, ಅದನ್ನ ಫ್ರೀಯಾಗಿ ಬಿಡ್ಬೋದು ಅಂತ ಎಲ್ಲ ಹೇಳ್ಬೋದು ನನಗೆ ತುಂಬ ಜನ. ಸೊ ಈಗ ಏನು ಅಂತಂದರೆ, ಈ ಕಾಕ್ಟೇಲ್ ಬಂದ್ಬಿಟ್ಟು ನಮ್ಮ ದೇಶದ ಅಲ್ವೇ ಅಲ್ಲ ಇದು, ಓಕೆನಾ. ನಮ್ಮ ದೇಶದ ಅಲ್ಲದೆ ಇರೋದನ್ನ ನಮ್ಮ ದೇಶದಲ್ಲಿ ಬಿಟ್ಟರೆ ಏನು ಸೀನ್ ಆಗುತ್ತೆ ಅಂತಂದರೆ, ಇದಕ್ಕೆ ಸರ್ವೈವ್ ಮಾಡೋಕ್ಕೆ ಆಗಲ್ಲ, ಓಕೆನಾ. ಮೇಯ್ನ್ ಥಿಂಗ್ ಬಂದ್ಬಿಟ್ಟು ವೈಲ್ಡಲ್ಲಿ ನಾವು ಇದನ್ನ ಬಿಟ್ಟರೆ ಇದು ಸರ್ವೈವ್ ಮಾಡಲ್ಲ. ಇದು ವೈಲ್ಡಲ್ಲಿ ಎಲ್ಲಿರಬೇಕೋ ಅಲ್ಲೇ ಇರಬೇಕು. ಲೈಕ್ ಇದು ಬೇರೆ ದೇಶದಾಗಿದ್ದರೆ ಆ ದೇಶದಲ್ಲಿ ಇದಕ್ಕೆ ಗೊತ್ತಿರುತ್ತೆ ಹೆಂಗೆ ಸರ್ವೈವ್ ಮಾಡಬೇಕು ಅಂದ್ಬಿಟ್ಟು. ಲೈಕ್ ನಮ್ಮ ದೇಶದಲ್ಲ ಆಗಿರೋದ್ರಿಂದ ಇದು ವೈಲ್ಡಲ್ಲಿ ಸರ್ವೈವ್ ಮಾಡಲ್ಲ. ಒನ್ ಥಿಂಗ್ ಇದು ಒಂದು ಕನ್ಫರ್ಮ್ ಆಗಿದೆ, ಕ್ಲಿಯರಿಫಿಕೇಷನ್ ಸಿಕ್ಕಿದೆ, ಇದು ನಮ್ಮ ದೇಶದಲ್ಲ. ನಾನು ತುಂಬ ಜನದ್ದು ರೀಲ್ಸ್ ಎಲ್ಲ ನೋಡಿದ್ದೀನಿ, ವೀಡಿಯೋಸ್ ಎಲ್ಲ ನೋಡಿದ್ದೀನಿ. ತುಂಬ ಜನ ಏನು ಮಾಡ್ತಾರೆ ಅಂತಂದರೆ, ಈ ಬರ್ಡ್ಸ್ನ ಏನು ಮಾಡ್ತಾರೆ, ರಿಲೀಸ್ ಮಾಡ್ತಾರೆ. ಸೊ ಲೈಕ್ ಏನು ಅಂತಂದರೆ, ನೀವು ವ್ಯೂಸು ಲೈಕ್ಸ್ಗೋಸ್ಕರ ಆ ಥರ ತಪ್ಪುಗಳನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಈ ಥರ ಬರ್ಡ್ಸ್ನೆಲ್ಲ ರಿಲೀಸ್ ಮಾಡಬೇಡಿ. ಇದಾಗಿರ್ಬೋದು ನಿಮಗೆ ಬಡ್ಜೀಸ್ ಆಗಿರ್ಬೋದು, ಇನ್ನು ಚಿಕ್ಕದೆಲ್ಲ ಬರ್ಡ್ಸ್ ಬರ್ತಾವೆ, ಅದೆಲ್ಲ ಯಾವುದೂ ರಿಲೀಸೇ ಮಾಡಬೇಡಿ ಇವರು. ನೀವು ಏನು ಅಂತಂದರೆ ವ್ಯೂಸು ಲೈಕ್ಸು ಗಿಟ್ಸ್ಕೊಳ್ಳೋಕ್ಕೋಸ್ಕರ ಅದನ್ನ ದೊಡ್ಡ ಕೆಲಸ ಅಂತ ಮಾಡೋಕ್ಕೆ ಹೋಗ್ಬಿಡಿ. ಪೆಟ್ ಲವರ್ಸ್ ಎಲ್ಲ ಯಾರಿರ್ತಾರೆ ಅವರು ನಿಮ್ಮ ಕಮೆಂಟ್ ಲಿಸ್ಟ್ನ ಒಂದ್ಸಲಿ ತೆಗೆದು ನೋಡಿ, ಓಕೆ. ನಾನು ಮಾಡಿರೋ ರೀಲ್ಸ್ಗಳದ್ದು ಕಮೆಂಟ್ ಲಿಸ್ಟ್ ತೆಗೆದು ನೋಡಿ, ಅವ್ರೇನು ಅಂತ ಎಕ್ಸ್ಪ್ಲೇನ್ ಮಾಡಿರ್ತಾರೆ ನಿಮಗೆ. ಸೊ ಇದನ್ನ ಆಚೆ ಹೋದರೆ ಕಾಗೆಗಳೆಲ್ಲ ತಿಂದಾಕ್ಬಿಡ್ತವೆ, ಇದು ಸರ್ವೈವ್ ಮಾಡಲ್ಲ ನಮ್ಮ ದೇಶದಲ್ಲಿ. ಸೊ ಇಷ್ಟನ್ನ ಇಲ್ಲಿಗೆ ನಿಲ್ಸೋಣ, ಓಕೆನಾ. ಸೊ ಇದಾದಮೇಲೆ ನೆಕ್ಸ್ಟ್ ಇದು ಎಷ್ಟು ವರ್ಷ ಗಂಟ ಬದುಕ್ಬೋದು ಅಂತಂದರೆ, ನಿಮಗೆ ಒಂದು 10 to 15 ಇಯರ್ಸ್ ಗಂಟ ಇದು ಆರಾಮಾಗಿ ಸರ್ವೈವ್ ಮಾಡುತ್ತೆ ಮನೆಯಲ್ಲಿ. ಮತ್ತು ಒಂದೇ ಇಡ್ಬೋದು, ಎರಡೇ ಇಡ್ಬೋದು ಅಂದರೆ ನಾನು ಇವಾಗ ಸಿಂಗಲಾಗಿ ಇಕ್ಕಿದ್ದೀನಿ. ಯಾಕಂತಂದರೆ ನಾನು ಇದನ್ನ ತಂದಿರೋದು ಟೈಮಿಂಗ್ ಪರ್ಪಸ್ಗೆ, ಓಕೆನಾ. ಟೈಮ್ ಮಾಡೋಣ ಅಂದ್ಬಿಟ್ಟು ತಂದಿದ್ದು. ಲೈಕ್ ಇದು ತುಂಬ ಫ್ರೆಂಡ್ಲಿಯಾಗಿತ್ತು ನನ್ನ ಜೊತೆ. ಮುಂಚೆ ಹಿಂಗೆ ಕೈ ಹಿಡ್ದಿದ್ದೆ ಬಂದು ಕೂತ್ಕೊತಾಯಿತ್ತು ಕೈ ಮೇಲೆಲ್ಲ. ಬಟ್ ಇವಾಗ ನಾನು ಒಂದು ವೀಕ್ ಇದ್ರ ಜೊತೆ ಆಟ ಆಡೋ ಇದ್ದಿಲ್ಲ, ಲೈಕ್ ಆಚೆ ಹೋಗ್ಬಿಟ್ಟಿದ್ದೆ, ಆಟ ಆಡೋ ಇದ್ದಿಲ್ಲ. ಅದರಿಂದ ನೋಡ್ಬೋದು ನೀವು ಎಷ್ಟು ಅಗ್ರೆಸಿವ್ ಆಗಿದೆ ಅಂದ್ಬಿಟ್ಟು ನೋಡಿ. ಇವಾಗ ಸ್ವಲ್ಪ ಓಕೆ ಮೊನ್ನೆಯಿಂದ ಸ್ವಲ್ಪ ಏನೋ ಟ್ರೀಟ್ಸ್ ಗೀಟ್ಸ್ ಎಲ್ಲ ಕೊಟ್ಟು ಸ್ವಲ್ಪ ಇದು ಮಾಡಿದ್ದೀನಿ. ಹಿಂಗೆಲ್ಲ ಕೈ ಇಕ್ಕಿದ್ದೆ ಓಡ್ಬಿಡ್ತಾಯಿತ್ತು. ಒಂದು ವಾರ ಆಚೆ ಹೋಗಿದ್ನಲ್ವ. ಏನು ಅಂತಂದರೆ ಇದೆಲ್ಲ ಸಾಕಿದಾಗ ಒಂದು ಮಿನಿಮಮ್ ದಿವಸಕ್ಕೆ 1 hour ಟೈಮ್ ಸ್ಪೆಂಡ್ ಮಾಡಬೇಕಿದ್ರತ್ತ. ಸೊ ಕಾಕ್ಟೇಲ್ಗಳೇನಿದ್ದಾವೆ ಅದು ಜಾಸ್ತಿ ಟೈಮ್ನ ಎಕ್ಸ್ಪೆಕ್ಟ್ ಮಾಡುತ್ತೆ, ಬೇರೆ ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಇದು ನಮ್ಮ ಹತ್ರದಿಂದ ಟೈಮ್ನ ಎಕ್ಸ್ಪೆಕ್ಟ್ ಮಾಡುತ್ತೆ ತುಂಬ. ಅಂದರೆ ನನ್ನ ಜೊತೆ ಆಟ ಆಡಬೇಕು, ನನ್ನ ಜೊತೆ ಇರಬೇಕು ಅನ್ನೋದು ಒಂದು ಟೈಮ್ನ ತುಂಬಾ ಎಕ್ಸ್ಪೆಕ್ಟ್ ಮಾಡುತ್ತೆ. ಬಟ್ ಅದು ಕೊಡಲಿಲ್ಲ ಅಂದಾಗ ಈ ಥರ ಅಗ್ರೆಸಿವ್ ಆಗುತ್ತೆ. ಸೊ ಇದಕ್ಕೆ ನೀವು ಊಟ ಏನಾರು ಹಾಕ್ತಿದ್ದೀರ ಅಂದರೆ, ನಾನು ಇವಾಗ ಬಂದ್ಬಿಟ್ಟು ಇದಕ್ಕೆ ಇದು ಬಂದ್ಬಿಟ್ಟು ನವಣೆ ಅನ್ಕೊತೀನಿ. ಸೊ ಅದು ನವಣೆನ ಇದು ಕ್ರ್ಯಾಕ್ ಮಾಡಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ಒಂದು 3 months ಇರ್ಬೋದು ಅಷ್ಟೇ ಗೈಸ್, ಇದೊಂದು 3 months ಅಷ್ಟೇ. ಸೊ ನವಣೆನ ಕ್ರ್ಯಾಕ್ ಮಾಡಿ ತಿಂತಾಯಿದ್ದೆ ಇವಾಗ. ನೆಕ್ಸ್ಟ್ ಇದಕ್ಕೆ ಬಂದ್ಬಿಟ್ಟು ಏನು ಅಂತಂದರೆ, ಈ ಸನ್ಫ್ಲವರ್ ಸೀಡ್ಸು ಗೊತ್ತಲ್ವಾ, ಸನ್ಫ್ಲವರ್ ಸೀಡ್ಸು ತುಂಬಾ ಇಷ್ಟಪಟ್ಟು ತಿನ್ನುತ್ತೆ. ಹಾಗೆ ಈ ಕಡೆ ಪುದೀನ, ಕೊತ್ತಂಬರಿ ಮತ್ತು ಇನ್ನೊಂದು ಸ್ವಲ್ಪ ದಪ್ಪ ಕಾಳು ಹಾಕಿದ್ರು ತಿನ್ನುತ್ತೆ, ಪರವಾಗಿಲ್ಲ. ಸೊ ಮತ್ತು ಫ್ರೂಟ್ಸು ಕೊಡ್ಬೋದು. ಮತ್ತು ಇದಕ್ಕೆ ಇದು ಚೇಪೆಕಾಯಿ, ಸೊ ಅದು ತುಂಬಾ ಫೇವ್ರೇಟು, ಅದು ಕೂಡ ಕೊಡ್ಬೋದು ನೀವು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಮೇಯ್ನ್ ಏನು ಅಂತಂದರೆ, ಅದಕ್ಕೆ ಯಾವುದು ನೀವು ಕೊಡ್ತೀರಲ್ವಾ ಊಟ ಆಗಿರ್ಬೋದು, ನೀರಾಗಿರ್ಬೋದು. ನೋಡಿ ನಾನು ಇಲ್ಲಿ ಈ ಬೌಲಲ್ಲಿ ನೀರು ಇಕ್ಕಿದ್ದೀನಿ, ಅದರಲ್ಲಿ ಊಟ ಹಾಕಿದ್ದೀನಿ. ಸೊ ಅದು ಎರಡನ್ನೂ ಏನು ಮಾಡಬೇಕಂದ್ರೆ, ನೀವು ಕರೆಕ್ಟಾಗಿ ಡೈಲಿ ಡೇ ಟು ಡೇ ತೊಳ್ದು ಯೂಸ್ ಮಾಡಿ. ಯಾಕೆ ಅಂತಂದರೆ ಅದರಿಂದನೇ ಏನು ಅಂತಂದರೆ ಕಾಯಿಲೆಗಳು ಬರೋದು. ಸೊ ಆ ಕಾಯಿಲೆನೆಲ್ಲ ಅವಾಯ್ಡ್ ಮಾಡಬೇಕಂದ್ರೆ ನೀವು ಅದನ್ನ ಕ್ಲೀನ್ ಮಾಡೇ ಕೊಡಬೇಕು, ಓಕೆನಾ. ಸೊ ಇಲ್ಲಾಂತಂದರೆ ಕಾಯಿಲೆಗಳೆಲ್ಲ ಬರುತ್ತೆ. ಯಾಕಂತಂದರೆ ವೇಸ್ಟೇಜ್ ಎಲ್ಲ ಅದರದ್ದು ಮೋಷನ್ದೆಲ್ಲ ಇದರಲ್ಲಿ ಡ್ರಾಪಿಂಗ್ಸ್ ಎಲ್ಲ ಬಿದ್ದಾಗ ಏನಾಗುತ್ತೆ, ಕಾಯಿಲೆ ಬರೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಅದರಿಂದ ಮೇಕ್ ಶೋರ್ ನೀವು ಅದನ್ನ ಕ್ಲೀನ್ ಮಾಡಿಬಿಟ್ಟು ಅದಾದಮೇಲೆ ನೀವು ಅದಕ್ಕೆ ಫೀಡ್ ಆಗಿರ್ಬೋದು ಏನಾಗಿರ್ಬೋದು ಇಡ್ಬೋದು. ಸೊ ಇದನ್ನ ನೀವು ತುಂಬ ಜನ ಕೇಳ್ಬೋದು,
ಇದನ್ನ ಟ್ರೈನಿಂಗ್ ಮಾಡ್ಬೋದಂತ. ಹೌದು, ಮಾಡ್ಬೋದು. 1 ಮಂತು ಅಥವಾ ಸ್ವಲ್ಪ ಕಮ್ಮಿ ಇದ್ದಾಗಲೇ ನೀವೆಲ್ಲ ತಂದು ಮನೇಲಿ ಫ್ರೆಂಡ್ಲಿಯಾಗಿ ಬೆಳೆಸ್ಕೊಂಡ್ರೆ ಇದು ಆರಾಮಾಗಿ ಟ್ರೈನಿಂಗ್ ಆಗುತ್ತೆ. ಸೊ ಇದು ಅಷ್ಟೇ ಪ್ಯಾರೆಟ್ ಥರನೇ, ನೀವು ಸ್ವಲ್ಪ ಟೀಚಿಂಗ್ ಎಲ್ಲ ಮಾಡಿದ್ರೆ ಚೆನ್ನಾಗಿ ಪ್ಯಾರೆಟ್ ಥರನೇ ಇದು ಒಂದೊಂದು ವರ್ಡ್ಸ್ ಎಲ್ಲ ಮಾತಾಡುತ್ತೆ, ತುಂಬ ಚೆನ್ನಾಗೇ ಮಾತಾಡುತ್ತೆ. ಸೊ ಹೇಳಿದ್ದೆ ಸ್ಟಾರ್ಟ್ ಮಾಡ್ಕೊಂಬಿಟ್ಟಾ. ಸೊ ಮಾತಾಡುತ್ತೆ ಇದೂ ಕೂಡ. ಮೇಂಟೆನೆನ್ಸ್ ನಿಮ್ಗೇನು ಜಾಸ್ತಿ ಬರೋಲ್ಲ, ತುಂಬಾ ಈಸಿ. ನವಣೆ ಒಂದು 1 ಕೆ ಜಿಗೆ ನಿಮ್ಗೆ ಒಂದು 100 ರುಪೀಸ್ ಏನಾಗುತ್ತೆ ಅಷ್ಟೇ. ಸೊ ಏನೂ ಇಲ್ಲ, ಅದು ಒಂದು ತಂದುಬಿಟ್ರೆ ಒಂದು 2 ಮಂತ್ಸ್ ಗಂಟ ಆಗುತ್ತೆ ಆರಾಮಾಗಿ, ಏನೂ ಯೋಚನೆ ಪಡೋದೇ ಇಲ್ಲ. ಒಂದು ಫ್ರೆಂಡ್ಲಿಯಾಗಿ ನಿಮ್ಮ ಮನೇಲಿ ನಾಯಿಗಳಿಲ್ಲ, ಬೆಕ್ಕಿಲ್ಲ ಅಂತಂದರೆ ನೀವು ಫ್ರೆಂಡ್ಲಿಯಾಗಿ ಆರಾಮಾಗಿ ಇಕ್ಕೊಬೋದು. ನನಗೇನು ರೋದನೆ ಆಗಿಬಿಡೈತೆ ಅಂದರೆ ಇವಾಗ ನಮ್ಮ ನಾಯಿದೇ ರೋದನೆ. ಲೈಕ್ ಇದು ನಾಯಿ ಜೊತೆಗೆ ಇದಾಗಿದೆ, ಇಲ್ಲ ಅಂತ ಇಲ್ಲ, ಆದ್ರೂ ನಾಯಿ ಟೈಮ್ ಮಾಡೋಕ್ಕೆ ಬಿಡೋಲ್ಲ ನಮಗೆ, ಏನೋ ಇದು ಟೈಮ್ ಮಾಡೋಕ್ಕೆ ಬಿಡೋಲ್ಲ. ಸೊ ಅದೊಂದೇ ಮೇನ್ ಪ್ರಾಬ್ಲಮ್ ನನಗಾಗಿರೋದು ಇವಾಗ. ಇಲ್ಲಾಂತಂದರೆ ಇದನ್ನ ಫುಲ್ಲು ಫ್ರೀ ಟೈಮ್ ಮಾಡಾಕ್ಬಿಡ್ತಾಯಿದ್ದೆ ನಾನು. ಮಾಡ್ತೀನಿ, ಇನ್ನೂ ಒಂದು ಚಿಕ್ಕ ತಂದುಬಿಟ್ಟು ಅದ್ರಲ್ಲಿ ಮಾಡ್ತೀನಿ. ಸೊ ಸದ್ಯಕ್ಕೆ ಇದ್ರದ್ದು ಏನಪ್ಪ ಮಾಹಿತಿಗಳನ್ನ ನಾನು ನಿಮ್ಗೆ ಕೊಟ್ಟಿದ್ದೀನಿ. ಸೊ ಇದು ಕೊತ್ತಂಬರಿನೂ ತಿನ್ನುತ್ತೆ ಗುರು, ನೋಡಿ ಲೈವಾಗಿ ತಿನ್ನಿಸಿ ತೋರಿಸ್ತೀನಿ ನೋಡಿ, ತಿಂತಾರೋ. ಹೆವಿ ಕ್ಯೂಟಾಗಿ ಕಾಣಿಸ್ತಾವೆ ಗುರು, ಇದು ಹೆವಿ ಕ್ಯೂಟಾಗಿ ಕಾಣಿಸುತ್ತೆ, ಸಕ್ಕತ್ತಾಗಿರುತ್ತೆ ಮಾತ್ರ. ಇನ್ನು ಕಲರ್ಸು ತುಂಬಾ ಡಿಫ್ರೆಂಟ್ ಕಲರ್ಸ್ ಬರುತ್ತೆ, ಅದೆಲ್ಲ ನಾನು ನಿಮಗೆ ಕ್ಯಾಪ್ಷನಲ್ಲೆಲ್ಲ ಹಾಕಿದ್ದೀನಿ, ನೋಡ್ಬೋದು ನೀವು. ಅಂದರೆ ಫೋಟೋಗಳೆಲ್ಲ ಹಾಕಿದ್ದೀನಿ ತಮ್ಮನಲ್ಲೆಲ್ಲ. ಸೊ ಒಂದು ಬೆಸ್ಟ್ ಟೈಮ್ ಪಾಸ್ಗೆ, ಒಂದು ನಿಮ್ಮ ಟೈಮ್ ಪಾಸ್ಗೆ ಅನ್ನೋದಕ್ಕಿಂತ ಒಂದು ಅಟ್ಯಾಚ್ಮೆಂಟ್ ತೊಗೊಬೇಕು ಒಂದು ಇದ್ರ ಹತ್ರ ಅಂದರೆ ನೀವು ಆರಾಮಾಗಿ ಇದನ್ನ ನೀವು ಮನೇಲಿ ಸಾಕ್ಕೊಬೋದು. ನೀವು ಪೆಟ್ ಶಾಪ್ಗಳೆಲ್ಲ ಒಂದು 1500ಗೆಲ್ಲ 1500ಗೆ ಸಿಕ್ಕೋದಿದ್ದು 2000 ಅಂತಾರೆ. ಒಂದು ಬಾರ್ಗೇನ್ ಎಲ್ಲ ಮಾಡ್ಕೊಂಡು 1500 1800 ಮಾಡ್ಕೊಬೋದು ಆರಾಮಾಗಿ. ಸೊ ಇದಿಷ್ಟು ಕಾಕ್ಟೈಲ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಐ ಹೋಪ್ ನಿಮಗೆ ಇದ್ರ ಬಗ್ಗೆ ಫುಲ್ ಕಂಪ್ಲೀಟ್ ಮಾಹಿತಿ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಏನಾದ್ರು ಡೌಟ್ಸ್ ಇದ್ದರೆ ನನಗೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಕ್ಲಾರಿಟಿ ವೀಡಿಯೋ ಕೊಡ್ತೀನಿ. ಹಾಗೆ ಗಪ್ಪೀಸ್ದು ವೀಡಿಯೋ ಕೇಳ್ತಾಯಿದ್ರಿ, ಬ್ರೀಡಿಂಗ್ ಪ್ರೊಸೆಸ್ ಹೇಳಿ ಅಂದ್ಬಿಟ್ಟು. ಸೊ ಅದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಆದಷ್ಟು ಬೇಗನೆ ತರ್ತೀನಿ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಅಷ್ಟು ಬೇಗ ತರ್ತೀನಿ, ಅಲ್ಲಿವರೆಗೂ ಗೊತ್ತಲ್ವಾ, ಕನ್ನಡ ಬೆಳೆಸಿ ಕನ್ನಡಿಗರನ್ನ ಉಳಿಸಿ ಅಂತ. ಟೇಕ್ ಕೇರ್ ಗೈಸ್, ಬಾಯ್.